ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಈಗ ಒಂದೇ ಪಾಯಿಂಟು, ಚಿಕ್ಕ ವಿಡಿಯೋ ಇದು. ಸೊ ಅಗ್ನಿ ಮತ್ತು ವಾಯು ಬಗ್ಗೆ ಇನ್ಫಾರ್ಮೇಷನ್ ಅಂತ ಕೊಡ್ತಿದ್ದೀನಿ, ಚಿಕ್ಕ ವಿಡಿಯೋ ನೋಡಿ ವೀಕ್ಷಕರೇ. ಈಗ ನಾನು ನೋಡಿರುವಂಥ ಅನುಭವ, ಈ ತುಂಬ ಜಾಗದಲ್ಲಿ ನನ್ನ ಮಾತು ಕೇಳ್ತಾ ಇಲ್ಲ ಯಾರು ಅತ್ತೆ, ನನ್ನ ಮಾತು ಕೇಳ್ತಾ ಇಲ್ಲ ಯಾರು ಸೊಸೆ, ನನಗೆ ಮರ್ಯಾದೆ ಇಲ್ಲ. ನಾವು ದೊಡ್ಡವರಲ್ಲ ಮನೆಯಾಗೆ, ನಮಗೆ ಮರ್ಯಾದೆ ಇಲ್ಲ ಅಂಥ ಮನೆಗಳು ಯಾಕೆ ಆ ರೀತಿ ಆಗ್ತವೆ? ಸೊಸೆಯ ದೋಷನ ಅತ್ತೆ ದೋಷನ? ಇಲ್ಲ, ಯಾರ್ದು ದೋಷ ಅಲ್ಲ, ಇಬ್ಬರು ಒಳ್ಳೆಯವರೇ. ಯಾಕೆ ಅಂತ ಹೇಳ್ವಾ ನೋಡಿ ಹೇಳ್ತೀನಿ. ಆ ಮನೆಯಲ್ಲಿ ಏನಾದರೂ ಅತ್ತೆ ಸ್ವಲ್ಪ ಗಾಂಭೀರ್ಯ ಇನ್ನೊಂದು ಮತ್ತೊಂದು ಏನಾದರೂ ಮೇಂಟೈನ್ ಮಾಡ್ತಾ ಇದ್ರೆ, ನಾನ್ದೇ ನಾನಿರೋವರೆಗೂ ನಂದೇ, ನಂತರ ನೀವೇನಾದ್ರು ಮಾಡ್ಕೊಳ್ಳಿ, ಯಾವ ಮನೇಲಿ ಅಂತ ಇರ್ತದೆ. ಅಗ್ನಿ ಮೂಲೆಯಲ್ಲಿ ಎತ್ತರ, ವಾಯು ಮೂಲೆಯಲ್ಲಿ ತಗ್ಗು, ಇದ್ದೇ ಇರುತ್ತೆ ಆ ಮನೇಲಿ. ಆದರೆ ಆ ಮನೆಯಲ್ಲಿ ಸೊಸೆ ನೋಡಿ, ಇದು ಅಗ್ನಿಮೂಲೆ ಎತ್ತರ ಇದ್ದು ವಾಯುಮೂಲೆ ಡೌನ್ ಇದೆ ಅಂತಂದರೆ, ಆ ಮನೆಯಲ್ಲಿ ಮ್ಯಾಕ್ಸಿಮಮ್ ಬೇಕು ಅಂತಲೇ ಸೊಸೆ ದೂರ ಹೋಗ್ತದೆ, ಅಥವಾ ಅತ್ತೆ ಬೇಕಂದರೆ ದೂರ ಹೋಗ್ತದೆ. ಯಾಕೆಂತಂದರೆ ಇಲ್ಲಿ ಮರ್ಯಾದೆ ಅನ್ನೋದು ಬೇಕು, ಅವರು ಮರ್ಯಾದೆ ಬಗ್ಗೆ ನೋಡ್ತಾರೆ. ನಾನು ನಂದು ಈ ಮನೆಗೆ ಬಂದಮೇಲೆ ಎಲ್ಲ ನಂದೇ, ಈ ಒಂದು ಮೆಂಟಾಲಿಟಿಯಲ್ಲಿ ಇರ್ತಾರೆ ಅವರು, ಆ ಮೈಂಡ್ ಕಾನ್ಸೆಪ್ಟ್, ಆ ಮೈಂಡ್ ಸೆಟ್ಟಿಂಗಲ್ಲಿ ಇರ್ತಾರೆ. ಸೊ ಇದು ಡಿಸ್ಟರ್ಬೆನ್ಸ್ ಆಗುವಂಥದ್ದು. ಆದರೆ ಒಂದೊಂದು ಮನೆಯಲ್ಲಿ ಇದು ಇದು ಒಂದು ಡೌನ್ ಇರೋ, ಇದು ಎತ್ತರ ಇರುತ್ತೆ, ಇದು ತಗ್ಗು ಇರುತ್ತೆ. ತಗ್ಗಿದ್ದಾಗ ಆ ಮನೆಯಲ್ಲಿ ಸೊಸೆ ಸ್ಟ್ರಾಂಗ್ ಆಗಿರ್ತಾಳೆ. ಅತ್ತೆ ಅನ್ನೋರು ಏನೋ ಮಾಡ್ಕೊಳ್ಳಿ ಬಿಡಮ್ಮ, ನಮ್ಗೆ ಯಾಕೆ, ನಮ್ದು ಆಯ್ತು ವಯಸ್ಸಾದ್ಮೇಲೆ ನಮಗೇನು, ಅಂಥ ವ್ಯಕ್ತಿಗಳೇ ಇರ್ತಾರೆ. ಅವ್ರದ್ದೇನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಜನ ಅವಾಗ ಮನೆಯಲ್ಲಿರೋರು. ಯಾಕೆ ಗೊತ್ತಾ, ಹೆಚ್ಚು ಪ್ರಭಾವವನ್ನು ಬೀರೋದು ವಾಸ್ತು. ಈ ರೀತಿ ಎಲ್ಲಿ ಎತ್ತು ಇದೆ, ಎತ್ತರ ಇದೆ, ಎಲ್ಲ ತಗ್ಗಿದೆ ನೋಡಿಕೊಂಡೆ ಅದ್ರ ಮೇಲೆ ಪ್ರಭಾವ ಬೀರುತ್ತೆ. ಇದ್ರ ಬಗ್ಗೆ ತಿಳ್ಕೊಬೇಕು, ಅಯ್ಯೋ ನಮ್ಮ ಸೊಸೆ ಸರಿ ಇಲ್ಲ, ಅಯ್ಯೋ ನಮ್ಮ ಅತ್ತೆ ಸರಿ ಇಲ್ಲ, ನಮ್ಮ ಹಂಗೆ ಹಂಗೆ ಹಿಂಗೆ ಅಂತ ಎಲ್ಲ ದೂರುಗಳು ಹೇಳ್ತಾರೆ. ಎಲ್ಲ ಕೇಳೋದೆಲ್ಲ ಕೇಳಿಸ್ಕೊಂಡು ಹೋಗ್ಬಿಟ್ಟು, ಓಹೋ ಈ ಅತ್ತೆದೇ ಸ್ವಲ್ಪ ಇದೆ ಪ್ರಾಬ್ಲಮ್ ಇದೆ ಸ್ವಲ್ಪ ನೋಡಿ ನೋಡಿದ್ರೆ ಈ ಅಗ್ನಿಮೂಲೆಯೇ ಎತ್ತರ ಇರ್ತದೆ ನೋಡಿದ್ದೀನಿ. ಮತ್ತೆ ಅಗ್ನಿಮೂಲೆಯಲ್ಲೇ ಬಟ್ಟೆ ವಾಶ್ ಮಾಡ್ತಾ ಇರ್ತಾರೆ, ಲ್ಯಾಟ್ರಿನ್ ಗುಂಡಿ ಇರ್ತದೆ, ಅಥವಾ ಲ್ಯಾಟ್ರಿನ್ ಗುಂಡಿ ಅಲ್ಲ, ಅದು ಬಾತ್ರೂಮು ಟಾಯ್ಲೆಟು ಅಲ್ಲೇ ಇಬ್ಬಿಟ್ಟು ಹಾಕಿರ್ತಾರೆ, ಏನು ಮಾಡ್ತೀರಾ? ಅದೇ ಒಂದೊಂದು ಜಾಗದಲ್ಲಿ ಸೊಸೆ ಸ್ಟ್ರಾಂಗ್ ಆಗಿರ್ತಾಳೆ. ಹಾಗೆ ಹೇಗೆ, ಹಾಗಾಗಿ ಅವ್ರು ಕೆಟ್ಟವರ ಇಲ್ಲ, ಇಬ್ಬರೂ ಒಳ್ಳೆಯವರೇ, ಒಳ್ಳೆ ಮನಸ್ಥಿತಿ ಇರೋರೇ. ಆದರೆ ಆ ಮನಸ್ಥಿತಿಯನ್ನು ಚೇಂಜ್ ಮಾಡೋದು ಈ ಒಂದು ಆಯ ವಾಸ್ತು. ನೋಡಿ, ಈ ಜಾಗದಲ್ಲೇ ಬಾತ್ರೂಮ್ ಮಾಡಿರ್ತಾರೆ, ಮೆಟ್ಲು ಮಾಡಿದ ಟಾಯ್ಲೆಟ್ ಮಾಡಿರ್ತಾರೆ, ಆಮೇಲೆ ಎತ್ತರನೂ ಇರ್ತದೆ ಅಗ್ನಿಮೂಲೆಗಿಂತ. ಇದು ಎತ್ತರ ಇದ್ದಾಗ ನೀವು ಏನು ಹೇಳಿದ್ರು ಆ ಸೊಸೆ ಕೇಳಲ್ಲ, ಕೇಳುವಂಥ ಮನಸ್ಥಿತಿ ಆ ದೇವ್ರು ಕೊಡಲ್ಲ. ಯಾಕೇಳಿ, ಎತ್ತರ ಇರ್ತದೆ ಹೆಚ್ಚು ಅದ್ರ ಮೇಲೆ ಪ್ರಭಾವನ, ಅವ್ರ ಮೇಲೆ ಹೆಚ್ಚು ಪ್ರಭಾವ ಬೀರುವಾಗ ಎಲ್ಲಿ ಕೇಳ್ತಾರೆ, ಎಷ್ಟಾರು ಹೇಳಿ ಕೇಳಲ್ಲ, ಸರಿನಾ? ಸೊ ಇದು ಮಿಸ್ಟೇಕ್ಸ್ ಇರ್ತವೆ, ದಯವಿಟ್ಟು ನೋಡ್ಕೊಂಡಿರಿ, ನೋಡಿ ಫಾಲೋ ಮಾಡಿರಿ ಅಂತ. ಇನ್ನೊಂದು ವಿಚಾರ, ನೈಋತ್ಯ ಎತ್ತರ ಇರಬೇಕು, ಈಶಾನ್ಯ ಡೌನ್ ಇರಬೇಕು, ನಿಜ. ಹೇಗೆ ಗೊತ್ತಾ, ಪೇರೆಂಟ್ಸ್ ಸಂತಾನಾಭಿವೃದ್ಧಿ ಮಾಡುವಂಥ ವ್ಯಕ್ತಿ ಮೊದಲನೇ ಮಗ. ಸೊ ಇದು ಎತ್ತರ ಇದ್ರೆ ಏನಕ್ಕೆ ಅಂದರೆ ಇರೋವರೆಗೂ ಇವ್ರ ಮಾತು ಕೇಳಲಿ ಅನ್ನೋಂಥ ಅಭಿಪ್ರಾಯ. ಡೌನ್ ಇದೆಯಲ್ಲ, ಇವರು ವೀಕ್ ಅಂದರೆ ಇವ್ರ ಮುಂದೆ ಇವ್ರು ವೀಕ್ ಅಷ್ಟೇ, ವೀಕ್ ಅಲ್ಲ, ಇವರ ಮುಂದೆ ಪೇರೆಂಟ್ಸ್ ಮುಂದೆ ಇವ್ರು ವೀಕು. ಯಾವುದು ಕಡೆ ಡೌನ್ ಇದೆ ನೋಡಿ, ಸೀಕ್ರೆಟ್ ಹೇಳ್ತೀನಿ, ಈ ನಾಲ್ಕು ಭಾಗದಲ್ಲಿ ಯಾವ ಕಡೆ ಸ್ಲೋಪ್ ಇದೆ, ಏರಿಯಾ ಆಗ್ಬೋದು ಆ್ಯಂಡ್ ಮನೆ ವಾತಾವರಣ ಆಗ್ಬೋದು, ಯಾವ ಕಡೆ ಇದೆ ಅವರು ಅಲ್ಲಿ ವೀಕ್ ಇರ್ತಾರೆ. ಓಕೆನಾ? ಇದು ಇದರ ಒಂದು ಸೀಕ್ರೆಟ್ಸು. ಇದು ಈಶಾನ್ಯ ಎತ್ತರ ಇದ್ದು ನೈಋತ್ಯ ಡೌನ್ ಇದ್ರೆ ಏನಾಗುತ್ತೆ ಗೊತ್ತಾ, ಇವ್ರು ಹೇಳಿದ ಮಾತು ಕೇಳಲ್ಲ. ಯಾಕಂದ್ರೆ ಇವರು ಎಲ್ಲೋದ್ರೂ ಕೆಲಸ ಸಿಗಲ್ಲ, ನಿಮಗೆ ಕೆಲಸ ಸಿಕ್ಕಿದ್ರು ಅಲ್ಲಿ ಬಿಟ್ಟು ಬಂದ್ಬಿಡ್ತಾರೆ, ಕೈ ಬಾಯಿ ಅಂಟಲ್ಲ. ಇವರು ಅವ್ರ ಬಗ್ಗೆನೇ ಫೀಲಿಂಗ್ಸು, ಯಾಕಂದ್ರೆ ಇವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ, ಅಲ್ಲಿ ರೆಸ್ಪೆಕ್ಟ್ ಅನ್ನೋದಿಲ್ಲ, ಹೂ ಹೂ ಅಂತ ಇರ್ತಾರೆ, ನೀನಾ ನಾನಾ ಅಂತ ಹೇಳ್ತಾರೆ. ತಂದೆ ಹೇಳಿದ ಮಾತು ಮಕ್ಕಳು ಕೇಳಲ್ಲ, ಯಾಕಂದ್ರೆ ಇವ್ರ ಡೌನ್ ವೀಕ್ ಇದೆ, ಅಲ್ಲಿ ಬಲ ಕಡಿಮೆ ಮಾಡ್ತಾರೆ, ಇವ್ರಿಗೆ ಹೆಚ್ಚು ಫೋಕಸ್ ಮಾಡ್ತಾ ಇರ್ತದೆ ಈ ವಾಸ್ತು, ಅಷ್ಟೇ ಬೇರೆ ಏನೇನಿಲ್ಲ. ಅರ್ಥ ಆಯ್ತಲ್ಲ, ಈ ಒಂದು ಸೀಕ್ರೆಟ್ಸ್ನ ನೀವು ತಿಳ್ಕೊಂಡು ಮನೆಯಲ್ಲಿ ಅವ್ರು ಹಂಗೆ ಇವ್ರು ಹಿಂಗೆ ದಯವಿಟ್ಟು ಚಾಡಿಗಳು ಮಾತ್ರ ಬಿಡಿ, ಎಲ್ಲರೂ ಒಳ್ಳೆಯವರೇ. ಅದು ಆ ರೀತಿ ಮಾಡ್ತಾ ಇರೋದು ವಾಸ್ತು ಅನ್ನೋದನ್ನು ಮಾತ್ರ
ಗಮನದಲ್ಲಿ ಇಟ್ಕೊಳ್ರಿ, ಮಕ್ಕಳು ಒಳ್ಳೆಯವ್ರೆ, ಅತ್ತೆನೂ ಒಳ್ಳೆಯದೆ, ಸೊಸೆನೂ ಒಳ್ಳೆಯದೆ, ಎಲ್ಲ ಮಕ್ಕಳು ಎಲ್ಲರೂ ಒಳ್ಳೆಯವ್ರೆ, ಮನೆಯಲ್ಲಿ ಎಲ್ಲರೂ ಒಳ್ಳೆಯವ್ರೆ. ಆದರೆ ಮಾಡುವಂಥದ್ದು ಇದೆ, ಇಲ್ಲಿದೆ, ನಮಗೆ ಕಾಣಿಸ್ತಾ ಇಲ್ಲ, ಆದರೆ ಇದೆ. ಯಾವುದೋ ಒಂದು ರೀತಿ ಫೋಕಸ್ ಮಾಡ್ತಾ ಇರ್ತದೆ, ಬಲವನ್ನು ಫ್ಲೋ ಮಾಡ್ತಾ ಇರ್ತದೆ. ಆ ಬಲದಿಂದ ಈ ರೀತಿ ಆಡ್ತಾರೆ ಅನ್ನೋದನ್ನು ಮಾತ್ರ ಗ್ಯಾರಂಟಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಅರ್ಥನೂ ಆಗಿದೆ, ಇಷ್ಟನೂ ಆಗಿದೆ ಅಂತ ಹೇಳ್ಕೊಡ್ತೀನಿ. ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.